Today it's raining, raining. See? Don't know. ನಾನು ಕಾಣೋದು ಬೇಡ. ಬರ್ತಿದೆ ನೋಡಿದ್ರಾ, ಒಳ್ಳೆ ಮಳೆ. ಇಷ್ಟೆಲ್ಲಾಗೆ ಬಿಸಿಯಾಗಿದೆ ಅಲ್ಲಮ್ಮ, ಬಿಸಿ ಆಗ್ತಿದೆಯಾ ಅಷ್ಟೆಲ್ಲ? ಬಾ ಇಲ್ಲಿ ಬಾ, ಮಳೆ ಬರ್ತಿದೆ, ಸ್ವಲ್ಪ ಹೊತ್ತು ನಾನೇನ ಒಂದು ಕಡೆ ಇರಲ್ಲ. ಕೂತ್ಕೋ ಒಂದು ಕಡೆ, ಯಾಕೆ ಸಿಟ್. ಸುಮ್ಮನೆ ಇರು ಅಂದರೆ ಸುಮ್ಮನೆ ಇರಬೇಕು. ಮಳೆ ಬರ್ತಿದೆ, ಎಂಜಾಯ್ ಮಾಡಿ. ಎಂಜಾಯ್ ದ ರೈನ್. ಇದು ಸಾಲಲ್ಲ, ಜೋರಾಗಿ ಬರಬೇಕು ಮಳೆ ಅಲ್ವಾ? ಇನ್ನೂ ಜೋರಾಗಿ ಬೇಕಲ್ವಾ ನಮ್ಗೆ ಮಳೆ? ನೋಡಿ ನಮ್ಮ ಪ್ಲ್ಯಾಂಟ್ಸ್, 3 ಮನಿ ಪ್ಲ್ಯಾಂಟ್ಸ್ ಇದೆ ನಮ್ಮ ಹತ್ರ, ಬೆಳೀತಾ ಇದೆ. ಸ್ಟೆಲ್ಲಾ, ಏನಾಯಿತು? ಜೋರಾಗಿ ಬರ್ತಾ ಇಲ್ಲಲ್ಲ ಮಳೆ? ಏನು ಮಾಡೋಣ ಈ ಮಳೆನ? ಏನೋ ಫ್ಲವರ್ ಬೇಕು. Okay friends, thank you. See you training. Stella, Bama illa. Stella, come. ನೋಡ್ತಿದ್ದಾಳೆ. ಏನು ನೋಡ್ತಿದ್ದೀಯಮ್ಮ? ಬರ್ತಾ ಇದೆ, ಬರಲಾ ಬೇಡವಾ ಅಂತಲ್ಲ, ಮಳೆ ಜೋರಾಗಿ ಬರಬೇಕು. Do subscribe my channel, comment, like, share. So not much, but ಲೈಟಾಗಿ ಮಳೆ ಬಂದಿದೆ, ಖುಷಿ ಆಯಿತು. ನಮ್ಮ ಸ್ಟೆಲ್ಲಾ ಖುಷಿ ಆಯಿತು. ಸ್ಟೆಲ್ಲಾ, ಸ್ಟೆಲ್ಲಾ ಇಲ್ಲಿ ನೋಡಮ್ಮ. ಸ್ಟೆಲ್ಲಾ ನೋಡ್ರ, ಚಿನ್ನು ನೋಡಮ್ಮ, ನೋಡಮ್ಮ ಬಂಗಾರಿ. ओय माँ बारिश आ रहा है. Thank you people, bye bye.